guys, welcome back to our channel Kannada vlogs. ಓಹೋ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಮತ್ತೊಂದು ವಿಡಿಯೋ ಇಂದ ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬಾ ದಿನ ಆಯ್ತು ವಿಡಿಯೋ ಮಾಡಿ. ಕಾರಣ ಏನಂದ್ರೆ ಪ್ರಾಪರ್ ಎಡಿಟಿಂಗ್ ಏನಾದ ಪ್ರಾಪರ್ ಒಂದು ಎಕ್ವಿಪ್ಮೆಂಟ್ ಇರಲಿಲ್ಲ. ಸೊ ಮೊಬೈಲಲ್ಲಿ ಎಡಿಟಿಂಗ್ ಮಾಡೋಕೆ ಹೋದರೆ ಅದು ಹ್ಯಾಂಗ್ ಆಗ್ತಿತ್ತು ಮೊಬೈಲು. ಪ್ಲಸ್ ನನಗೆ ವರ್ಕ್ ಮಾಡೋಕ್ಕಿದ್ದು ಒಂದೇ ಮೊಬೈಲು. ನಾನು ಈ ಕಡೆ ಎಡಿಟಿಂಗ್ಗೆ ಅಂತ ಹೋದರೆ ವರ್ಕ್ ಮಾಡೋಕ್ಕಾಗಲ್ಲ, ವರ್ಕ್ನ ಬಿಟ್ಟು ಎಡಿಟ್ ಮಾಡೋಕ್ಕಾಗಲ್ಲ, ಬರೀ ಯೂಟ್ಯೂಬ್ನೇ ನೋಡ್ಕೊಳಕ್ಕಾಗಲ್ಲ. ಸೊ ಅದರಿಂದ ಸ್ವಲ್ಪ ಟೈಮ್ ತೊಗೊಂಡು ಫೈನಲಿ ನಾನು ಲ್ಯಾಪ್ಟಾಪ್ ಅಂತೂ ತೊಗೊಂಡಿದ್ದೀನಿ. ತಮ್ಮನೇಲಿ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಯಾವ ಲ್ಯಾಪ್ಟಾಪ್ ತೊಗೊಂಡಿದ್ದೀನಿ ಅಂತ. ಲ್ಯಾಪ್ಟಾಪ್ Asus Asus Thuf ಗೇಮಿಂಗ್ A15 ಈ ಲ್ಯಾಪ್ಟಾಪ್ ತೊಗೊಂಡಿದ್ದೀನಿ ನಾನು ಇವಾಗ. ವಿಡಿಯೋ ಬಂದ್ಬಿಟ್ಟು ಇದ್ರದ್ದು ಅನ್ಬಾಕ್ಸಿಂಗ್ ವಿಡಿಯೋ. ಓಕೆ, ಇದ್ರ ಜೊತೆಗೆ ಲ್ಯಾಪ್ಟಾಪ್ ಜೊತೆಗೆ ಪ್ಲಸ್ ನಾನು ಬ್ಯಾಗ್ ತೊಗೊಂಡಿದ್ದೀನಿ. ಬ್ಯಾಗು ಅಷ್ಟೇ, ಇದು ತುಂಬ ಚೆನ್ನಾಗಿದೆ ಬ್ಯಾಗ್ ಮಾತ್ರ. ಬ್ಯಾಗ್ ಬಂದ್ಬಿಟ್ಟು ಮೊಬಿಯಸ್. ಓಕೆ, ಲ್ಯಾಪ್ಟಾಪ್ಗೆ ಅಂತಲೇ ತೊಗೊಂಡೆ ಬ್ಯಾಗು. ಓಕೆ, ಒಂದು ನಿಮಿಷ ಲ್ಯಾಪ್ಟಾಪ್ ಓಪನ್ ಮಾಡೋಣ ಇವಾಗ. One minute later. ಅಲ್ಲಿ ಶೋರೂಮಲ್ಲಿ ಓಪನ್ ಮಾಡಿ ಸೆಟ್ ಮಾಡಿಕೊಟ್ಟಿದ್ದಾರೆ. ಇವಾಗ ಇಲ್ಲೇ ಓಪನ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಲ್ಯಾಪ್ಟಾಪ್ ಬಂದು ನಿನ್ನೆ ನೈಟ್ ಅಂದರೆ 31 ಅಕ್ಟೋಬರ್ ನೈಟ್ ತೊಗೊಂಬಂದಿದ್ದು. ನಿನ್ನೆ ನೈಟ್ ಮಾಡೋಕ್ಕಾಗಿಲ್ಲ, ಫ್ರೆಂಡದ ಬರ್ಡೇ ಬೇರೆ ಇತ್ತು, ಬರ್ಡೇ ಪಾರ್ಟಿಗೆ ಹೋಗಿದ್ದೆ. ಸೊ ಅದಕ್ಕೆ ನಿನ್ನೆ ನೈಟೇ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಫಸ್ಟ್ ಅಂದರೆ ನವಂಬರ್ 1 ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. Asus. ಓಕೆ, ಇದೇ ಕಂಪ್ನಿದು. ಆಲ್ಮೋಸ್ಟ್ ತುಂಬ ಕಡೆ ಸರ್ಚ್ ಮಾಡಿದೆ, ಇದೇ ಚೆನ್ನಾಗಿದೆ ಅನ್ನಿಸ್ತು. ಸೊ ಅದಕ್ಕೆ ಇದನ್ನೇ ತೊಗೊಂಡೆ. ನಮ್ಮ ಫ್ರೆಂಡ್ ಅವ್ರ ಬ್ರದರ್ ಎಲ್ಲ ಎಡಿಟರ್ ಅವರು. ಓಕೆ, ಸೊ ಅದಕ್ಕೆ ನಾನು ಇದು ತೊಗೊಂಡೆ. ಅವ್ರು ಜಸ್ಟ್ ಸೆಟ್ ಮಾಡಿಕೊಟ್ಟಿದ್ದಾರೆ ಮೈಕ್ರೋಸಾಫ್ಟ್ದೆಲ್ಲ. ಓಕೆ, ಇದು ಪ್ಲಸ್ ಲ್ಯಾಪ್ಟಾಪ್ ಜೊತೆಗೆ ಏನು ಬಂದಿದೆ ಅಂತ ನೋಡೋಣ. ಶಟ್ ಡೌನ್ ಮಾಡಿಬಿಟ್ಟೆ ಇದನ್ನು. ಜಸ್ಟ್ ನಿಮಗೋಸ್ಕರ ವಿಡಿಯೋಗೋಸ್ಕರ ಆನ್ ಮಾಡಿದ್ದೆ ಅಷ್ಟೇ. ಶಟ್ ಡೌನ್ ಮಾಡಿಬಿಟ್ಟೆ. ಆ್ಯಂಡ್ ಥ್ಯಾಂಕ್ ಯು ಗೈಸ್ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ. ಪ್ಲಸ್ ಇನ್ನೊಂದೇನೆಂದರೆ ಇನ್ಮೇಲೆ ವೀಡಿಯೋ ಸ್ಟಾಪ್ ಆಗಲ್ಲ. ಸೊ ಇಷ್ಟು ದಿನ ಅದು ವಿಡಿಯೋ ಎಡಿಟಿಂಗ್ಗೆ ಅಂದ್ಬಿಟ್ಟೆ ಪ್ರಾಬ್ಲಮ್ ಆಗಿತ್ತು. ಸೊ ಇವಾಗ ಲ್ಯಾಪ್ಟಾಪ್ ಇದೆ, ಎಡಿಟಿಂಗು ತುಂಬ ಸ್ಪೀಡಾಗಿ ಮಾಡಿಕೊಂಡು ನಾನು ರೆಗ್ಯುಲರಾಗಿ ವೀಡಿಯೋಸ್ ಮಾಡ್ಕೊಂಡು ಹೋಗ್ತೀನಿ. ಥ್ಯಾಂಕ್ ಯು ಸೋ ಮಚ್. ಓಕೆ, ಥ್ಯಾಂಕ್ಸ್ ಫಾರ್ ವಾಚಿಂಗ್ ಆ್ಯಂಡ್ ಸಬ್ಸ್ಕ್ರೈಬ್ ಟು Kannada vlogs. ಥ್ಯಾಂಕ್ ಯು ಗೈಸ್.